ಪ್ಯಾಕೇಜ್ ಇದೆಯಲ್ಲ ಅದನ್ನ ಮಾಧ್ಯಮದ ಮಿತ್ರರಿಗೆ ನಾನು ಮನವಿ ಮಾಡೋದು ಆ 1600 ಕೋಟಿ ಪ್ಯಾಕೇಜ್ ಗೆ ಸಂಬಂಧಪಟ್ಟಂತದ್ದು ಸರ್ಕಾರ ಯಾವ ರೀತಿಯಲ್ಲಿ ಈ ಒಂದು ವಿಷಯದಲ್ಲಿ ಪ್ರಾರಂಭಿಕವಾಗಿ ಏನು ಸಿದ್ಧತೆಗಳನ್ನು ಮಾಡ್ಕಬೇಕಾಗಿದೆ ಮಾಡ್ಕೊಂಡಿದ್ದಾರೆ ಇದೆಲ್ಲದರ ಬಗ್ಗೆ ಗಮನ ಹರಿಸಿ ನಾನು ಈ ಟೀಕೆ ಮಾಡಲಿಕ್ಕೆ ಹೋಗೋದಿಲ್ಲ ಆದರೆ ಒಂದೇ ಹೇಳ್ತೀನಿ 1600 ಕೋಟಿಯ ಪ್ಯಾಕೇಜ್ ಇದೆಯಲ್ಲ ಬಹಳ ಜನ ಅಭಿನಂದನೆ ಸಲ್ಲಿಸಿದಿರಿ ನನ್ನ ಅಭಿಪ್ರಾಯದಲ್ಲಿ 1600 ಕೋಟಿ ಪ್ಯಾಕೇಜ್ ಅಂತಕಂತ ಘೋಷಣೆ ಏನು ಮಾಡಿದ್ದಾರೆ ಈ ಸರ್ಕಾರ ಕಳೆದ ವರ್ಷ ರಾಜ್ಯದಲ್ಲಿ ಆದಂತ ಮಳೆಯ ಅನಾಹುತದ ನೆರೆಹಾವಳಿ ಆ ನೆರೆಹಾವಳಿಯಲ್ಲಿ ಯಾವ ರೀತಿ ಜನರಿಗೆ ದೋಖ ಮಾಡಿದ್ರು ಅದೇ ಕೆಲಸವೇ ಇದರಲ್ಲೂ ಮುಂದುವರೆದಿರತಕ್ಕಂತದ್ದು ನನ್ನ ಅಭಿಪ್ರಾಯದಲ್ಲಿ 1600 ಕೋಟಿ ಪ್ಯಾಕೇಜ್ ಅನ್ನು ಏನು ಹೇಳ್ತಾರೆ ಯಾವ ಯಾವ ಬಾಪ್ತಿಗೆ ಎಷ್ಟೆಷ್ಟು ಸರ್ಕಾರದಿಂದ ಹಣ ಕೊಡ್ತಾ ಇದ್ದಾರೆ ಇವತ್ತು ನಿಮಗೆ ಹೇಳಿದೆ ಉದಾಹರಣೆಗೆ ಹೂವು ಬೆಳೆದಿರತಕ್ಕಂತ ಕೃಷಿಕರಿಗೆ 12000 ಹೆಕ್ಟೇರ್ ಭೂಮಿಯಲ್ಲಿ ಬೆಳೆ ಬೆಳೆದಿದ್ದಾರೆ ಅಂತಕಂತ ಮಾಹಿತಿಯನ್ನು ಕೊಟ್ಕೊಂಡಿದ್ದಾರೆ 12000 ಹೆಕ್ಟೇರ್ ಭೂಮಿಗೆ ಈ ಸರ್ಕಾರ 25000 ರೂಪಾಯಿಗಳನ್ನು ಘೋಷಣೆಯನ್ನು ಮಾಡಿದ್ದಾರೆ ಆ 25000 ರೂಪಾಯಿನ ಕೊಡತಕ್ಕಂತದ್ದು ಕಾರ್ಯಕ್ರಮ ಅನುಷ್ಠಾನಕ್ಕೆ ತಂದ್ರೆ ಈ ಸರ್ಕಾರಕ್ಕೆ ಬೀಳತಕ್ಕಂತ ಹೊರೆ 1600 ಕೋಟಿ ಕೇವಲ 31 ಕೋಟಿ ರೂಪಾಯಿಗಳು ನಾನು ಎಲ್ಲ ಮಾಹಿತಿಗಳನ್ನು ಸಂಗ್ರಹ ಮಾಡಿ ಇಟ್ಕೊಂಡಿದ್ದೇನೆ ಈಗ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ ಕಾರ್ಮಿಕ ಇಲಾಖೆ ಸರ್ಕಾರದಿಂದ ಏನು 5000 ಪೈಸೆ ಕೊಡೋದಿಲ್ಲ ಕಾರ್ಮಿಕರ ದುಡ್ಡು ಅದು 21 ಲಕ್ಷ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದವರು ಇದ್ದಾರೆ ಅದು ಈ 1600 ಕೋಟಿ ಘೋಷಣೆ ಇದೆಯಲ್ಲ ಇದು ಘೋಷಣೆ ಇವತ್ತು ನೀವೇನು ಪ್ರಚಾರ ಮಾಡಿದಿರಿ ಆ ಪ್ರಚಾರಕ್ಕೆ ಸೀಮಿತವಾಗಿರುತ್ತದೆ ಹೊರತು ಈ ಘೋಷಣೆಯಿಂದ ಆ ನಿಜವಾದ ಬಡವರಿಗೆ ಆ ಫಲಾನುಭವಿಗಳಿಗೆ ದುಡ್ಡೇನು ತಲುಪಬೇಕಾಗಿದೆ ತಲುಪತಕ್ಕಂಥದ್ರಲ್ಲಿ ಯಾವುದೇ ರೀತಿಯ ಒಂದು ಯಶಸ್ಸು ಇವರು ದೊರಕೋದಿಲ್ಲ ಇದು ಪ್ರಚಾರಕ್ಕೋಸ್ಕರ ಮಾಡ್ಕೊಂಡಿರ್ತಕ್ಕಂಥ ಇವ್ರ ತೀರ್ಮಾನಗಳು ಅಂತ ಹೇಳೋದಿಲ್ಲ ಒಪ್ಪುಗತ್ತೀನಿ ಒಕ್ಕಲಿಗ ಅಧಿಕಾರಿಗಳು ಅಂತಕ್ಕಂಥ ಇಲ್ಲಿ ಒಕ್ಕಲಿಗರು ಲಿಂಗಾಯತರು ಪ್ರಶ್ನೆ ಇಲ್ಲ ದುಡ್ಡು ಯಾರಿಗೆ ಕೊಡ್ತಾರೆ ಅವರಿಗೆ ಬೇಕಾ ಜಾಗ ಕೊಡ್ತಾರೆ ಈಗ ಉದಾಹರಣೆಗೆ ನೋಡಿ ಮೊನ್ನೆ ಎಕ್ಸೈಸ್ ಡಿಪಾರ್ಟ್ಮೆಂಟ್ನಲ್ಲಿ ತರಾತುರಿಲಿ 80-90 ಟ್ರಾನ್ಸ್ಫರ್ ಮಾಡಿದ್ರು ಮತ್ತೆ ನೆನ್ನೆ ಸಾಯಂಕಾಲ ನಿಲ್ಲಿಸಿದ್ರು ಆ ಟ್ರಾನ್ಸ್ಫರ್ಗೆ ಅಂತ ದುಡ್ಡು ಕೊಟ್ಟನ ಕತೆ ಏನಾಯಿತು ಮತ್ತೆ ಹೋಗಿ ಅಲ್ಲಿ ಇರ್ತಕ್ಕಂಥವ್ರು ನಮ್ಮನ್ನು ಡಿಸ್ಟರ್ಬ್ ಮಾಡಿಬಿಡಿ ಅಲ್ಲೇ ಮುಂದುವರಿತೀವಿ ಅಂತೇಳಿ ಅವ್ರು ಕಲೆಕ್ಷನ್ ಮಾಡಿ ಅವ್ರು ಕೊಟ್ಟಿದ್ದು ಅದು ಏನಾಗಿದೆ ಯಾರು ಕೇಳೋರು ಇವು ನಡೀತಾ ಇರತಕ್ಕಂಥ ಮಾರ್ಗ ಇದೆಯಲ್ಲ ನಾನು ನನ್ನ ಕಾಲದಲ್ಲಿ 14 ತಿಂಗಳು ಇದೇ ಎಕ್ಸೈಸ್ ಡಿಪಾರ್ಟ್ಮೆಂಟ್ನಲ್ಲಿ ಯಾವ ರೀತಿ ನಾನು ತೀರ್ಮಾನಗಳು ತೆಗೆದುಕೊತಾ ಇದ್ದೆ ಇವತ್ತು ಏನಾಗಿದೆ ಇದೆಲ್ಲ ಚರ್ಚೆ ಮಾಡೋದು ಈಗ ಅನವಶ್ಯಕ ಇದು ಚರ್ಚೆ ಮಾಡೋ ಸಮಯ ಅಲ್ಲ ಅದರಿಂದ ಇವತ್ತು ಅಧಿಕ ಇವತ್ತು ಸಿಗರೇಟ್ನ ಬಗ್ಗೆ ಹೇಳಿದ್ರಲ್ಲ ಇವತ್ತು ಯಾರೋ 3 ಜನ ಸಸ್ಪೆಂಡ್ ಮಾಡಿದ್ರಲ್ಲ ಮಾಡಿದೀವಿ ಅಂತೇಳಿ ವಾಸ್ತವಾಂಶ ಏನಿದೆ ನಿಮ್ಮ ಸಿಗರೇಟು ನಿಮ್ಮ ಗುಟ್ಕಾ ಇವೆಲ್ಲ ಇದೆಯಲ್ಲ ಇದರ ವಾಸ್ತವಾಂಶ ಏನಿದೆ ಯಾರೋ ಒಂದು ಸಿಬಿಐ ಎನ್ಕ್ವೈರಿ ಕೊಟ್ಬಿಡಿ ಇಲ್ಲ ಯಾರೋ ಬೇರೆ ನಿಮ್ಮ ರಾಜ್ಯ ಮಟ್ಟದಲ್ಲೇ ಇರತಕ್ಕಂಥ ಪ್ರಾಮಾಣಿಕ ಅಧಿಕಾರಿಗಳನ್ನ ಒಂದು ಎನ್ಕ್ವೈರಿ ಮಾಡಿ ವಾಸ್ತವಾಂಶಗಳ ಸತ್ಯ ಹೊರಗೆ ಬರುತ್ತೆ ಬೆಳಗಾವಿ ಬಾರ್ಡರ್ನಲ್ಲಿ ಸುಮಾರು 3-4 ಕಿಲೋಮೀಟರ್ ಜನ ಕಳೆದ ಒಂದು ವಾರದಿಂದ ಇನ್ನೂ ಬಿಡಿಬಿಟ್ಟಿದ್ದಾರೆ ಅವರಿಗೆ ಯಾವ ರೀತಿ ಅವರನ್ನು ಉಳಿಸಬೇಕು ಅವರಿಗೆ ಯಾವ ರೀತಿ ರಕ್ಷಣೆ ಕೊಡಬೇಕು ಅಂತಕ್ಕಂಥದ್ದು ಸರಿಯಾದ ರೀತಿ ಸರ್ಕಾರದಿಂದ ಡೈರೆಕ್ಷನ್ಗಳಿಲ್ಲ ಇಲ್ಲಿ ಇಷ್ಟ ಬಂದಾಗೆ ನಡ್ಕೊಂಡು ಹೋಗ್ತಾ ಇದೆ ಕೆಲವು ಮಂತ್ರಿಗಳು ಅವರವ್ರು ಬೇಕಾದಂತ ರೀತಿಯಲ್ಲಿ ಕೆಲಸಗಳೇ ನಡೀತಾ ಇದೆ ಇದಕ್ಕೆ ಹೇಳಿದ್ದು ಈ ಕೊರೋನಾ ವೈರಸ್ನ ಒಂದು ಹೋರಾಟದಲ್ಲಿ ಸರ್ಕಾರ ಪ್ರಾಮಾಣಿಕವಾಗಿ ಕೆಲಸ ಮಾಡತಕ್ಕಂಥದ್ರ ಕಡೆ ಇವತ್ತು ಜನರ ನಿರೀಕ್ಷೆಗೆ ನಾನು ಈ ಸರ್ಕಾರದಲ್ಲಿ ನಡೀತಿದೆ ಅಂತಕ್ಕಂಥದ್ದು ಹೇಳಲಿಕ್ಕೆ ತಯಾರಾಗಿಲ್ಲ ನಾನು ಇರತಕ್ಕಂಥ ವಾಸ್ತವಾಂಶವನ್ನು ಹೇಳ್ತಕ್ಕಂಥವನು ಯಾರಾದ್ರಕ್ಕೆ ಏನೇನು ಬೇಕಾದರೂ ಪರ ಇದನ್ನು ಮಾಡ್ಕೋಬೋದು ಪ್ರತಿಕ್ರಿಯೆಯನ್ನು ಅದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗೋದಿಲ್ಲ ಆದರೆ ಒಬ್ಬ ಜವಾಬ್ದಾರಿಯುತವಾದ ನಾಗರಿಕನಾಗಿ ಇವತ್ತು ಯಾವ ರೀತಿ ವಾಸ್ತವಾಂಶ ಇದೆ ಅಂತಕ್ಕಂಥದ್ದು ಜನತೆ ಮುಂದೆ ಇಟ್ಟಿದ್ದೇನೆ ಸುಮ್ಮನಿದ್ದ ಮನೆಯಲ್ಲಿ ನೋವಿನಲ್ಲಿ ಯಾತಕ್ಕೆ ಬೇಕು ನನಗೆ ಇಂಥ ಒಂದು ಪರಿಸ್ಥಿತಿ ಚರ್ಚೆ ಮಾಡೋದು ಅಂತ ಹೇಳಿ ಆದರೆ ಇವತ್ತು ಹೋಗ್ತಿರ್ತಕ್ಕಂಥ ಮಾರ್ಗ ನೋಡಿದಾಗ ಇದು ಜನರಿಗೆ ಟೋಪಿ ಹಾಕ್ಸಕ್ಕಂಥ ಜನರಿಗೆ ಹೂ ಮುಡಿಸ್ತಕ್ಕಂಥ ಕೆಲಸ ಮಾಡ್ಕೊಂಡು ಹೊರಟಿದ್ದಾರೆ ಮುಂದಕ್ಕೆ ನೋಡೋಣ ಕಾಲ ಉತ್ತರ ಕೊಡೋದು ಬಂದು ಟೀಕೆ ಮಾಡೋದು ಅವತ್ತು ನಾನು 25000 ಕೋಟಿ ರೂಪಾಯಿಗಳನ್ನು ರೈತರ ಸಾಲ ಮನ್ನಾಗೆ ಏನು ಬಾಪ್ತಿಗೆ ಹಣವನ್ನು ಕೊಡ್ತಕ್ಕಂಥ ತೀರ್ಮಾನ ಮಾಡಿದೆ 2 ಬಜೆಟಲ್ಲಿ ನಾನು ಗೈಡ್ಲೈನ್ಸ್ನ ಮೊದಲೇ ಎಲ್ಲ ಪ್ರಿಪೇರ್ ಮಾಡೋದು ಸರ್ಕಾರದಲ್ಲಿ ರೈತರುಗಳು ಯಾವ ರೀತಿ ಅರ್ಜಿ ಹಾಕಬೇಕು ಯಾವ ಕ್ಯಾಟಗರಿ ರೈತರಿಗೆ ನಾವು ಹಣವನ್ನು ಕೊಡ್ತಾ ಇದ್ದೇವೆ ಸಾಲ ಮನ್ನಾ ಯೋಜನೆ ಪ್ರತಿಯೊಂದು ಇವತ್ತು ನೀವೇನಾದರೂ ಆ್ಯಪ್ಗೆ ಹೋದರೆ ನಿಮ್ಮ ಮೊಬೈಲ್ ಫೋನ್ನಲ್ಲಿ ಯಾವ ರೈತನದು ಅವನ ಅಕೌಂಟು ಆಧಾರ್ ಕಾರ್ಡು ಒಂದು ರೆವಿನ್ಯೂ ಏನು ಕಂದ ಇದು ಖಾತಾ ಇದು ಇದ್ದರೆ ಯಾರಿಗೆ ಬೇಕಾದ್ರೂ ಮನೇಲಿ ಕೂತ್ಕೊಂಡು ಮಾಹಿತಿ ದೊರಕ್ತದೆ ಆ ರೀತಿ ಕೊಟ್ಟೆ ನಾನು 25000 ಕೋಟಿ ಸಾಲ ಮನ್ನಾ ಮಾಡ್ತಕ್ಕಂಥ ನಿರ್ಧಾರ ಮಾಡಿದಾಗ ದುಡ್ಡು ಕೊಟ್ಟಾಗ ಇಲ್ಲಿ ಏನಿದೆ
ಇವ್ರದ್ರ ಮಾಹಿತಿಗಳಲ್ಲಿ ಇಟ್ಕೊಂಡಿದ್ದಾರೆ. ಇನ್ನೊಂದು ತಿಂಗಳಾದ್ಮೇಲೆ ಪಾಪ ನೀವು ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ. ಈಗ 1600 ಕೋಟಿ ಕೊಟ್ಟುಬಿಟ್ರು ಅಂತೇಳಿ ಈಗ ಪ್ರಚಾರ ಮಾಡಿದ್ದು ಬಿಟ್ಟರೆ ಈ 1600 ಕೋಟಿ ನಿಜಕ್ಕೂ ಆ ಬಡವ್ರಿಗೆ ತಲುಪಿದೆಯಾ ಅಂತಕ್ಕಂಥವ್ರು ಯಾರು ಅಂತಿಮವಾಗಿ ತೀರ್ಮಾನಕ್ಕೆ ಬರೋರು, ಆ ಮಾಹಿತಿ ಇಡೋರು ಯಾರು? ನೆರೆ ಅವಳಿಗೆ ಹೇಳಿದ್ರು ಯಾವ ಮನೆ ಸಂಪೂರ್ಣ ಕುಸಿತ ಆಗಿದೆ ಅದಕ್ಕೆ 5-5 ಲಕ್ಷ ರೂಪಾಯಿ ಕೊಡ್ತೀವಿ ಅಂತೇಳಿ. ಒಂದು ವರ್ಷ ಆಯ್ತಲ್ಲ, ಇಲ್ಲಿವರೆಗೆ ಎಷ್ಟೆಷ್ಟು ದುಡ್ಡು ಕೊಟ್ಟರು? 5 ಲಕ್ಷ ರೂಪಾಯಿನಲ್ಲಿ ಎಷ್ಟು ಕೊಟ್ಟಿದ್ದಾರೆ? ಎಷ್ಟು ಕುಟುಂಬ ಕೊಟ್ಟಿದ್ದಾರೆ? ಅದೇ ಕೆಲಸವೇ ಇಲ್ಲೂ ಸಹ ನಡೀತಾ ಇದೆ. ಈ ಸರ್ಕಾರ ಜವಾಬ್ದಾರಿಯುತವಾದಂಥ ರೀತಿಯಲ್ಲಿ ನಡ್ಕೋತಾ ಇಲ್ಲ. ದೇವ್ರ ದಯೆ, ದೇವ್ರ ಪುಣ್ಯ, ಈ ಕರೋನಾ ವೈರಸ್ಸು ಈ ದೇಶದಲ್ಲಿ ಅಷ್ಟು ದೊಡ್ಡ ಮಟ್ಟದಲ್ಲಿ ಇವತ್ತು ಎಫೆಕ್ಟ್ ಆಗಲಿಲ್ಲ ನಮಗೆ. ಅದಕ್ಕೆ ಕಾರಣ ನಮ್ಮಲ್ಲಿರ್ತಕ್ಕಂಥ ಹ್ಯುಮಿನಿಟಿ ಏನೋ, ನಮ್ಮಲ್ಲಿರ್ತಕ್ಕಂಥ ಹವಾಗುಣನೋ ಕಾಪಾಡಿದ್ದಾನೆ ದೇವರು ನಮಗೆ. ಆದರೆ ಈ ಕರೋನಾ ವೈರಸ್ನ ಹೆಸರಿನಲ್ಲಿ ಸರ್ಕಾರ ಜನರಿಗೆ ದೋಖಾಗ್ತಕ್ಕಂಥ